ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ ವಿಶು ಪಾಟೀಲ ಅಂಡ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನೆಲ್ ನನ್ನ ಮತ್ತೊಂದು ಮಾನ್ಸೂನ್ ಲಾಗ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಮಾನ್ಸೂನ್ ಅಂದೇವು, ಆದ್ರೆ ಏನ್ ಮಾಡೋದು, ಒಂದ್ ವಾರ ಅಂತೇಳಿ ಮಳಿನ ಬೀಳುವತ್. ನಾವು ಏನ್ ಶಿವರಾಮ ಫಾಲ್ಸ್ ಹೋಗಿ ಬಂದೇವಲ್ಲ ಅವತ್ತಿಂದ ಮಳಿನ ಬೀಳಕ್ ಶುರು ಇಲ್ಲ. ಆದ್ರೆ ಇವತ್ತು ಮತ್ತೊಂದು ವಿಶೇಷವಾದಂತಹ ಹಿಡನ್ ಪ್ಲೇಸ್ ಅನ್ನ ತೋರ್ಸಕ್ ಕರ್ಕೊಂಡು ಹೊಂಟಿದ್ದೀನಿ. ಇದು ನಮಗ್ ಹತ್ತಿರವಾದಂತಹ ಪ್ಲೇಸ್ ಐತಿ, ಬಹಳ ಅಂದ್ರೆ ಬಹಳ ಹತ್ತಿರವಾದಂತ ಪ್ಲೇಸ್ ಐತಿ. ಗಡಿಂಗ್ಲಸ್ ತಾಲೂಕ ಬರ್ತಿರ್ಬೋದು ಅದ. ಎಸ್, ಗಡಿಂಗ್ಲಸ್ ತಾಲೂಕಾನ ಬರ್ತೈತಿ ಅದ. ಮಾದ್ಯಾಳ್ ಅನ್ನೋ ಫಾಲ್ಸ್. ಮಾದ್ಯಾಳ್ ಫಾಲ್ಸ್ ನೋಡಕ್ ನನ್ ಜೊತೆ ಇವತ್ತು ಯಾರ್ಯಾರ ಅದಾರ ಅಂದ್ರ ನೋಡ್ರಲ್ಲ ಅಲ್ಲಿ ರೆಗ್ಯುಲರ್ ಯಾರಿವ ನೀವು ಕರ್ದಿರೋದು ನಂಗೆ ಗೊತ್ತೈತಿ. ನೀವ್ ಇವ್ ನೋಡ್ಬಿಡ್ದ ಕರ್ದಿರೋದು ಗೊತ್ತೈತಿ. ಏನಂತ ಕರ್ದಿರ್ಬೋದು ನೀವು? I am not only driver, I am also alemari team member, good advisor, ಮೆಂಬರ್, ಆಮೇಲೆ ಪ್ರೋತ್ಸಾಹಕರು ಎಲ್ಲಾನು ಇವ್ರದಾರು. ಸುಮ್ಮನೆ ನಾವು ಡ್ರೈವರ್ ಅಂತೀವತ್ತೆ. ಯಾರು ಕೆಲವೊಬ್ರು ಅವ್ರಿಗೆ ಬೇಯತ್ತಿದ್ರಂತ ನನಗೆ ಡ್ರೈವರ್ ಅಂತ ಯಾಕೆ ಕರೆಯತ್ತಾರ ನಿಂಗಂತೇಳಿ. ಸಾರಿ ರೀ, ತಪ್ಪಾಯ್ತು. ಡ್ರೈವರ್ ಅಂತ ಕರೆಯಂಗಿಲ್ಲ ಇನ್ ಮುಂದ. ನಮ್ಮ ಫ್ರೆಂಡ, ಆತ್ಮೀಯ ಫ್ರೆಂಡ. ಆಮೇಲೆ ಮತ್ತೊಬ್ಬ ಶಿವ ಅಂತೇಳಿ ಇವತ್ತು ಹೊಸದಾಗಿ ಜಾಯ್ನ್ ಆಗಿದಾರು, ಕನ್ನಡಿಗ. ಅವ್ರ ಟಿ ಶರ್ಟ್ ನೋಡ್ರಿ, ಶಿವು. ನಮ್ಮ ಯಮಕಂಡ್ಮಡಿ ಕ್ಷೇತ್ರದ MPPA ಇವರು ಶಿವು ಅಂತೇಳಿ, ಶಿವು ಪಾಟೀಲ ನಮ್ಮ ಅಂತಮ್ಮ. ಸೊ ಬನ್ರಿ ಆ ಒಂದು ಪ್ಲೇಸಕ್ಕೆ. ಮತ್ತ ಅದ ರೂಟ್ ಐತಿ, ಅದ ಹಾದಿ, ಅದ ಊರುಗಳ ಮತ್ತೆ ಸಿಗ್ತಾವು. ಸ್ವಲ್ಪ ಬರ್ರಿ ಇದನ್ನ ಎಂಜಾಯ್ ಮಾಡೋಣ ಈ ವ್ಲಾಗನ್ನ. ಅದ ಹೋಟೆಲ ಗೋವಾ ಗೇಟ್ ಅಂತೇಳಿ, ಮತ್ತ ಅಲ್ಲಿಂದನೇ ಈ ಕಡೆ ಹೋಗೈತಿ. ಸೇಮ್ ರೂಟ್. ನಾವು ಮೊನ್ನೆ ಏನ್ ಶಿವರಾಮ ಜಲಪಾತ ಹೋಗತ್ತಿದ್ವಲ್ಲ, ಅದ ಸೇಮ್ ರೂಟ. ಇಲ್ಲಿಂದ ಮತ್ತೆ ನಮಗ್ ಹೊನ್ನೊಳ್ಳೆ ಹತ್ತೈತಿ, ಕೋನ್ಕೆರೆ ಹತ್ತೈತಿ, ಬುಗ್ಟಿ ಅಲೂರ್ ಹತ್ತೈತಿ. ಅಲ್ಲಿಂದ ಮುಂದೆ ಮತ್ತೆ ಅದ ರೂಟ್, ಅದ ಹೋಟೆಲ್ ಸೇಮ್. ರೈಟ್ ತಗೋಬೇಕು. ಮಾದ್ಯಾಳ್ ಊರಿಗೆ ಹೋಗ್ಬೇಕಂದ್ರೆ ಈ ಕಡೆಯಿಂದ ರೈಟ್ ತಗೋಬೇಕಂತ ಐತಿ. ಇಲ್ಲಿಂದ 2 ಕಿಲೋಮೀಟರ್ ಅಂತ ತೋರ್ಸಾಯ್ತಪ್ಪ. Deep within, here we go. But somehow I'm caught in the middle. Is this the end before we've even begun? ಹಿಂಗಿತ್ರಿ, ಇವಾಗ ಮಳಿ ಇಲ್ದಾರಕ್ಕೆ ಹಿಂಗಾಗೈತಿ. ಮಳೆನ ಆಗಿಲ್ರಿ, ಏನ್ ಮಾಡೋರ. ಪ್ಲಾನ್ ಚೇಂಜ್ ಐತ್ರಿ. ಯಾಕಂದ್ರ ನಿಮಗ್ ನೋಡಿರ್ಬೋದಲ್ಲಿ ಫಾಲ್ಸ್ದಾಗ ನೀರೇ ಇಲ್ಲ. ಯಾಕಂದ್ರೆ ನಾನು ನಿಮಗ್ ಮೊದ್ಲೇ ಹೇಳಿನು, 1 ವಾರದಿಂದ ನಮ್ಮ ಕಡೆ ಮಳೆನ ಬಿದ್ದಿಲ್ಲ ಅಂತೇಳಿ. ಮಳೆ ಬೀಳ್ದಾಡ್ಕೆ ಏನತ್ತಪ್ಪ ಅಂದ್ರೆ ನೀರೇ ಇಲ್ಲ ಇಲ್ಲಿ ಫಾಲ್ಸ್ದಾಗ. ಸೊ ಫಾಲ್ಸ್ ಎಲ್ಲ ಫೇಲ್ ಆಯ್ತು. ಇವಾಗ ಗಡಿಂಗ್ಲಸ್ ಹೊಂಟಿದ್ದೀವಿ. ಗಡಿಂಗ್ಲಸ್ದಿಂದ ಉಂಬರವಾಡಿ ಅಂತೇಳಿ ಒಂದು ಊರಿಗೆ ಹೊಂಟಿದ್ದೇವೆ. ಯಾಕಂದ್ರೆ ಇಲ್ಲಿ ಬಹಳ ಫೇಮಸ್ ಐತೆ ಅಂತ. ಉಂಬರವಾಡಿ ಮಿಸಳ ಬಹಳ ಫೇಮಸ್ ಐತೆ ಅಂತ. ಆ ಉಂಬರವಾಡಿ ಮಿಸಳ್ ತಿನ್ನಕ್ ಹೊಂಟಿದ್ದೀವಿ. ಹೋಗೋದ ಇಲ್ಲ? ಹಾ, ಪಕ್ಕ. ಯಾರೋ ಒಬ್ರು ಹೇಳಿದಾರ ನಮ್ಗ, ಉಂಬರವಾಡಿದಾಗ ಮಸ್ತ್ ಅಂದ್ರೆ ಮಸ್ತ್ ಮಿಸಳ್ ಕೊಡ್ತಾರಂತ. ಬಹಳ ಜನ ಹೇಳ್ತಿದ್ದ ನಂಗೆ ಉಂಬರವಾಡಿ ಮಿಸಳ್ ಹಂಗೈತಿ ಹಿಂಗೈತಿ ಅಂತೇಳಿ. ಸೊ ಅದನ್ನ ತಿನ್ನಕ್ ಹೊಂಟಿದ್ದೀವಿ. ಇದು ಕೊನೆಗೂ ಜಲಪಾತ ವಿಡಿಯೋ ಇದ್ದದ, ಫುಡ್ ವಿಡಿಯೋ ಹಾಕೈತಿ. ಲಾಸ್ಟ್ ವಿಡಿಯೋ ಬಂದ್ವಿ. ನಾನ್ ವೆಜ್ ತಿನ್ನೋಂಗಿಲ್ಲ ಸದ್ಯದಾಗಿ. ಇವಂದು ಡಯಟ, ನಮ್ಮದು ಶ್ರಾವಣ. ಹಿಂಗಾಗಿ ನಾನ್ ವೆಜ್ ಕ್ಯಾನ್ಸಲ್, ಮಿಸಳ್ ಓಕೆ. ಮಿಸಳ್ ತಿನ್ನಕ್ ಹೋಗಿ ನಡೀರಿ, ಹೆಂಗೈತಿ ಅನ್ನೋದು ತೋರಿಸ್ತೇನೆ. ಇವತ್ತು ಗಡಿಂಗ್ಲಜ್ ಒಳಗೆ ಸಂತಿ ನಮ್ಗ ಗೊತ್ತಿಲ್ಲ. ಯಾಕಂದ್ರೆ ಇವತ್ತು ಸಂಡೇ ಇರೋದ್ರಿಂದ ಇಲ್ಲಿ ಸಂತಿ ಐತಿ. ಸಂತ್ಯಾಗ ಫುಲ್ ಟ್ರಾಫಿಕ. ಈ ಟ್ರಾಫಿಕ್ ಅನ್ನ ಮುನ್ನುಗ್ಸ್ತಾ ಇರೋ ನಮ್ಮ ಡ್ರೈವರ್ ಅಲ್ಲ,
ಡ್ರೈವರ್ ಅಲ್ಲ. ಮತ್ತೆ ಬಾಯಿಗೆ ಡ್ರೈವರ್ ಬರ ಐತಿ. ಲಾಡ್ಜಿ ಮುಲ್ತಾನಿ ಅವರು ಮುನ್ನುಗ್ಗಿ ಹೊಡಿತಾ ಇದಾರೆ ಗಾಡಿಯನ್ನ. ಅವ್ರಿಗೇನ್ ಟ್ರಾಫಿಕ್ ಎಲ್ಲ ಲೆಕ್ಕಕ್ಕೆ ಬರೋದಿಲ್ಲ. ನಮ್ಮ ಒಬ್ಬ ಪವನ್ಯಾಗ ಫೋನ್ ಹಚ್ಚಿದ್ರಿ. ಆ ಪವನ್ಯ ಮರಾಠಿ ಒಳಗ ಕನ್ನಡ ಹೆಂಗ್ ಮಾತಾಡ್ತಾ ಅನ್ನೋದು ಕೇಳಿಸ್ತಾನೆ ನಿಮ್ಗೆ ಕೇಳಿ. ಹಾ ಹಲೋ, ಈಗ ಮಾಗಾವ್ ರೋಡ್ ಕೊಂಡಿದ್ದೇವ್ ನಾವು. ಹಾ ಊರಾಗ ಐತೇನದ? ಇಲ್ಲಿಂದ ಎಷ್ಟ್ ನಿಮಿಷ ಹತ್ಬಹುದು ನಮಗ? 15 ಮಿನಿಟ್ನಾಗ. ಮತ್ತೆ ಏನ್ ಮಾಡೋದಿನೋ ನಿಮ್ ಊರಾಗ ಒಮ್ಮೆ ಇಲ್ಲೇ ಮಳಿ ಬೀಳ್ತೈತಿ, ಇಲ್ಲಿ ಇಲ್ಲ ನೋಡಿ ಇಲ್ಲಿ ಮಳಿ ಬೀಳಾಕೈತಿ. ರಪ್ಪ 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 ಅಂಬುಲಿ ಇಲ್ಲೋ. ಬ್ಯಾರೆ ಕಡೆ ಒಂದ್ ಮಾಜಾಳ್ ಜಲ್ಪತ್ ನೋಡಕ್ ಹೋಗಿದ್ದು. ದಬ ನೀರ ಇಲ್ಲಕ್ಕೋ, ಮಳಿ ಕಮ್ಮಿ ಆಗೈತಿ. ದಬ ಚಾಲು ಇಲ್ಲ. ಸುಮ್ಮ ಬಂದಿಲ್ಲ ವಾಪಸ. ಓ ನಿಮ್ ಊರಾಗ ಒಮ್ಮೆ ಹಿಂಗ ಮಳಿ ಬೀಳ್ತೈತಿ, ಒಮ್ಮೆ ಇಲ್ಲ ಒಮ್ಮೆ ರಪ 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 ಬೀಳೈತಿ. ಈಗ ಹೆಂಗ್ ಬೀಳೈತಿ ಅಂತೀನಿ ಇಲ್ಲಿ ಗಡಿಂಗ್ಲದಾಗ ಮಳಿ ಇಲ್ಲ. ಮತ್ತೆ ಬಡಗಾವ್ ಮುಂದೆ ಬಂದ್ರೆ ಹಿಂಗ ಮಳಿ ಬೀಳಾಯ್ತು ನೋಡೋದು. ಆಯ್ತು ಹೋಗಿ ಬರ್ತೇವ್. ನಾವು ಹೋಗ್ತಾ ಇರೋದು ಉಂಬರವಾಡಿನೋ ಅಥವಾ ಹುಂಬರವಾಡಿಯೋ ಗೊತ್ತಾಗಲ್ತು. ನೋಡ್ರಿ ರೋಡ್ ಹೆಂಗೈತಿ. ಇಂತಲ್ಲೇ ಮಿಸಲ್ ಫೇಮಸ್ ಸಿಗ್ತೈತಿ ಅಂದ್ರೆ ಇದೇನ್ ಹೆಂಗ ಅಂತ ನಂಬೇಕಾ ಇದನ್ನು? कुठलं हॉटेल नाव काय? काशीनाथ हॉटेल. ಇದಾರೋ 4-5 ಮಂದಿ ಇದಾರಂದ್ರೆ ಇದಾರೋ. ಯಾವುದೋ ಹೋಟೆಲ್ಗೆ ಬಂದೀವಿ. ಇದೇ ಇರಬೇಕು ಕಾಶಿನಾಥ್ ಹೋಟೆಲ. ಇಲ್ಲೇ ಏನೋ ಮಿಸಳು ಭಾರಿ ಕೊಡ್ತಾರಂತ. ಮಿಸಳು ತಿಂದು ಹೋಗ್ತೀವಿ, ಮನೆಗೆ ಹೋಗ್ತೀವಿ ನಾವು. ಮಿಸಳು ತಿಂದು ಭಾರಿ ತಿಂತಾರೆ ಇಲ್ಲಿ. ಎಲ್ಲೆಲ್ಲಿ ಹೋಗಿ ಎಲ್ಲೆಲ್ಲಿಗೋ ಬಂದೀವಿ ನಾವು. ಬರೀ ನೋಡೋಣ ಮಿಸಳು ಒಳಗೆ. ಮಿಸಳು ನೋಡ್ರ ಅನ್ಸಾಯ್ತಿ. ಏನೋ ಐತಿ ಪಾಪಡು ಗಿಪ್ಪಡು ಏನೇನೋ ಭಾಳ ಕಾಣೈತಪ್ಪ. ಮಿಸಳ ಸೂಪರ್ ಆಗಿ ಸಿಗ್ತೈತಿ ಅಂತ ನಾವು ಸಂಕೇಶ್ವರದಿಂದ ಬಂದೇವಿ. ಇಲ್ಲಿ ಬರೇ ಮಿಸಳು ತಿನ್ನಾಕತ್ತೇಳಿ ಬಂದೇವಿ ಇಲ್ಲಿ. ಇವ್ರು ಕನ್ನಡ ಮಾತಾಡತ್ತಾರ. ಸಂಕೇಶ್ವರ ನಿಡಸೋಶಿ ಪಕ್ಕ ಕನ್ನಡ ಇಲ್ಲ. ಈ ಕಡೆ ಬಂದೆಲ್ಲ ಎಷ್ಟು ವರ್ಷ ಇದ್ದೀರಿ ಇಲ್ಲೇ? 50 ವರ್ಷ ಐತಿ ಇಲ್ಲೇ ಅದೇ ರೀ. ನಮಗೆ ಫಸ್ಟ್ ಕ್ಲಾಸ್ ಮಿಸಲ್ ಕೊಡ್ಬೇಕು. ಅಲ್ಲಿಂದ ಯಾರೋ ಹೇಳಿದಾರೆ. ಅದ್ರ ಸಲುವಾಗಿ ಉಂಬರವಾಡಿ ಕಾಶಿನಾಥ್ ಹೋಟೆಲ್ ಅಂತ ಹೇಳಿದಾರೆ. ಕಾಶಿನಾಥ್ ಅಂದ್ರೆ ಅವ್ರ ಏನ್ರ ಹೋಗ್ತಾರೆ ಮಾತಾಡೋರು. ಬರೀ ಕುಂತೇವಿ ಇಲ್ಲೇ ಕೊಟ್ಬಿಡ್ರಿ. ಹಾ ಏನು ಒಟ್ಟು ಸ್ಪೆಷಲ್ ಇರ್ಬೇಕು. ಬಾಯಿಗೆ ನೀರು ಬರ್ತಾ. ಮಸ್ತ್ ಐತಿ ಶಿವ. ಟೆಸ್ಟ್ ನೋಡಿದಿ ಸೂಪರ್ ಐತಿ. ನಡ್ರಿ ನಮ್ದು ಸ್ಟಾರ್ಟ್ ಮಾಡೋಣ ಅಂತ. ಹಾಕೋಬಹುದು. ಇದು ಬಿಗರ್ ಕಟ್ಟೋದು ಬಿಡ್ತಿರಲ್ಲ. ಜಸ್ಟ್ ಅಲ್ಲಿ ಏನ್ ಕಾಶಿನಾಥ್ ಹೋಟೆಲ್ ಅಂತೇಳಿ ಏನಿತ್ತಲ್ಲ ಅಲ್ಲಿ ರೂಪಾಲಿ ಕಾಶಿನಾಥ್ ಓನರ್. ಹಾ ಕಾಶಿನಾಥ್ ಓನರ್ ಹೋಟೆಲ್ ರೂಪಾಲಿ. ಅವ್ರ ನಮ್ ನಿಡ್ಸೋಶವ್ರ ಅಂತ. ಸೊ ಆ ಅಜ್ಜಗಳು ಫೋಟೋ ಹಾಕ್ತೇನೆ ಒಂದ್ ಕಡೆ ಸೈಡ್. ಅವ್ರು ನಿಡ್ಸೋಶಿನವ್ರತ್ತ ನಮ್ಮ ಸಂಕೇಶ್ವರ ಆ ಕಡೆ ಹೋಟೆಲ್ ಕೆಲಸ ಮಾಡಿರಂತ ಅವ್ರ ಮೊದಲು. ಅದಕ್ಕೋಸ್ಕರ ಅವ್ರ
ಕನ್ನಡ ಒಳಗೆ ಮಾತಾಡತ್ತಾರ ಅವ್ರ. ಮತ್ತು ಇಲ್ಲಿ ಏನು ಮಿಸಳು ಐತಲ್ರಿ, ಒಂದು ಮಸ್ತ್ ಐತಿ, ಸೂಪರಾಗಿ ಆಗ ಮೆಲ್ಟ್ ಆಗ್ತಿತ್ತು ಬಾಯಿ ಒಳಗೆ. ತಿಂದಿದ ಕೂಡ್ಲೇನೆ ಏನೋ ಫೀಲ್ ಆಗಂಗಿಲ್ಲ, ಎತ್ತರದ ನಾವೇನೋ ಒಂದು ಹೆವಿ ಫುಡ್ ತಿನ್ನತ್ತೀವಿ ಅನ್ನೋ ಸೇಮ್ ಬೆನ್ನಿ ತಿನ್ನಂಗೆ. ಸೊ ಮಸ್ತ್ ಇತ್ತು. ಅಜ್ಜಗಳಿಗೆ ಹೇಳಿ ಬಂದೀವಿ, ನಿಮ್ಗೆ ಭಾರಿ ಐತ್ರಿ, ಸಂಕೇಶ್ವರ ಒಳಗೆ ರೇಣುಕಾ ಹೋಟೆಲು ಐತಿ, ಅಲ್ಲಿಯೂ ಸೂಪರ್ ಆಗಿರ್ತೈತಿ ಅಂತ ಹೇಳಿ ಅಜ್ಜಗಳಿಗೂ ಹೇಳಿದ್ವಿ. ಅಜ್ಜನೂ ಹೌದು ಅಲ್ಲಿ ಭಾರಿ ಇರ್ತೈತಿ ಅಂತ ಹೇಳಿದ್ರು. ಸುಮ್ಮನೆ ನಾವು ಏನೋ ಒಂದು ಜಲಪಾತ ನೋಡ್ಬೇಕಂತ ಬಂದಿದ್ವಿ, ಅದ್ರ ಜಲಪಾತದಾಗ ನೀರು ಇರಕ್ಕಿಲ್ಲ, ಇನ್ನು ಎಲ್ಲಿ ಹೋಗೋದಾ ಅಂತ ವಿಚಾರ ಮಾಡ್ತಾ ಇದ್ವಿ. ನಮ್ಮ ರಿಲೇಷನ್ ಒಳಗೆ ಫೋನ್ ಹಚ್ಚಿದ್ವಿ, ಅವನ ಇಲ್ಲಿ ಉಂಬರವಾಡಿ ಒಳಗೆ ಇಂಥ ಒಂದು ಸ್ಪೆಷಲ್ ಮಿಸಲ್ ಸಿಗ್ತೈತಿ ಅಂತ ಹೇಳಿದ್ವಿ. ಅದಕ್ಕೆ ನಾವು ಮಿಸಲ್ ತಿನ್ನಾಕ್ ಬಂದಿದ್ವಿ. ಇಲ್ಲಿ ಮಿಸಲ್ ತಿನ್ನಾಕ್ ಬಂದ್ರೆ ಅದು ನಮ್ಮ ಕರ್ನಾಟಕದವ್ರದ್ದು ಅನ್ನೋದು ನಮಗೆ ಮತ್ತೆ ಹೆಮ್ಮೆನೇ. ಅದು ನಮ್ಮ ಕರ್ನಾಟಕದವ್ರದ್ದು ಹೋಟೆಲ್ ಅಲ್ಲಿ ಐತೆ. ಅದು ಅಜ್ಜಗಳು ನಿಡ್ಸು ಶವರ ಅಂದ್ಬೇಕು, ನಮ್ಮ ಕರ್ನಾಟಕದವ್ರಲ್ಲ. ಆ ಅಜ್ಜಗಳ ಹತ್ರ ಏನೇನೋ ಭಾಳ ಸ್ಪೆಷಲ್ ಇದ್ವು, ಪಾಪಡಿ, ಶೇಂಗಾ, ಆಮೇಲೆ ಇದು ಚುನ್ಮುರಿ ಬಡಂಗ್ ಮಾಡಿದಾರೆ. ಚುನ್ಮುರಿಲೇ ಬಡಂಗ್ ಮಾಡಿದರು. ಸೊ ನಾನಾ ಮತ್ತು ಲಾಡ್ಜಿ ಪಾರ್ಸಲ್ ತೊಗೊಂಡಿದ್ದೀವಿ. ನಾವೊಂದು 3 ಐಟಮ್ ಪಾರ್ಸಲ, ಇವೊಂದು 3 ಐಟಮ್ ಪಾರ್ಸಲ. ನೋಡೋಣ ಮನ್ಯಾಗ ಹೋಗಿ ನಾವು ಟ್ರೈ ಮಾಡೋಣ ಅಂತ ಮಿಸಲ್. ಸೊ ಇದೇನೋ ಹಂಗೆ ಒಂದು ಏನೋ ಮಾಡಕ್ ಬಂದಿದ್ವಿ, ಏನೋ ಆಯ್ತು, ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ಕೊಂಡಿದ್ನು, ಅದಕ್ಕೆ ಹಂಚ್ಕೊಂಡಿದ್ದೀನಿ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತು ಕಮೆಂಟ್ ಮಾಡ್ರಿ ಹೆಂಗಿತ್ತು ಅನ್ನೋದನ್ನ. ಸೊ ಮತ್ತೆ ಮುಂದಿನ ವ್ಲಾಗ್ದಾಗ ಮತ್ತೆ ಸಿಗೋಣ ಅಂತ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್. ಬೂಮ್.